ಹಾಯ್ ಗೈಸ್, ನಾನು ನಿಮ್ಮ ಚೇತನ್ ಶೆಟ್ಟಿ. ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಎಬಿ ಡಿವಿಲಿಯರ್ಸ್ ನಮ್ಮ ನಿಮ್ಮ ಎಲ್ಲರೂ ಮೆಚ್ಚಿದಂಥ ಪ್ಲೇಯರ್ ಎಬಿ ಡಿವಿಲಿಯರ್ಸ್ ಅವರು ಐ ಪಿ ಎಲ್ ಅಲ್ಲಿ ಒಂದು ರೆಕಾರ್ಡ್ನ ಬ್ರೇಕ್ ಮಾಡೋಕ್ಕೆ ಹೊರಟಿದ್ದಾರೆ. ಯಾವ ರೆಕಾರ್ಡು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಸಿಕೊಡ್ತೀನಿ. ಜಗತ್ತು ಕಂಡಂಥ 360 ಡಿಗ್ರಿ ಕಂಪ್ಲೀಟ್ ಇಡೀ ಗ್ರೌಂಡ್ ಸುತ್ತಲೂ ಹೊಡೆಯೋ ಆಟಗಾರ ಯಾರಪ್ಪ ಅಂದರೆ ಎ ಬಿ ಡಿವಿಲಿಯರ್ಸ್ ಮ್ಯಾಕ್ಸ್ವೆಲ್ಸ್ ಅತನು. ಇವ್ರು ಅಷ್ಟು ಏನು ಹೊಡೆಯಲ್ಲ, ಆ ಎ ಬಿ ಡಿವಿಲಿಯರ್ಸ್ ಅಂದರೆ 360. ನಮ್ಮ ನಿಮ್ಮ ಬಾಸ್ ಈ ಸಲ ಈ ರೆಕಾರ್ಡ್ನ ಬ್ರೇಕ್ ಮಾಡೇ ಮಾಡ್ತಾರೆ. ಐ ಪಿ ಎಲ್ ಅಲ್ಲಿ ಯಾವ ರೆಕಾರ್ಡ್ನ ಬ್ರೇಕ್ ಮಾಡ್ತಾರೆ ಅಂತ ಕಂಪ್ಲೀಟಾಗಿ ನೋಡಿ. ನಮ್ಮ ಬಾಸ್ ಎ ಬಿ ಡಿವಿಲಿಯರ್ಸ್ ಯಾವತ್ತೂ ಎಂದಿಗೂ ಎ ಬಿ ಡಿವಿಲಿಯರ್ಸೇ. ಎ ಬಿ ಡಿವಿಲಿಯರ್ಸ್ ಯಾವ ರೆಕಾರ್ಡ್ ಬ್ರೇಕ್ ಮಾಡ್ತಾರೆ ನೋಡೋದ್ರೆ, ಎ ಬಿ ಡಿವಿಲಿಯರ್ಸ್ ಇದುವರೆಗೂ 169 ಮ್ಯಾಚಸ್ಗಳನ್ನು ಆಡಿದ್ದಾರೆ. ಇನ್ನಿಂಗ್ಸ್ 156 ಇನ್ನಿಂಗ್ಸ್ ಅಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ. ಇದುವರೆಗೂ ಇವರು ಗರಿಷ್ಠ ಅಂದರೆ ಟೋಟಲ್ ಹೈಯೆಸ್ಟ್ ರನ್ಸ್ ಯಾವುದಪ್ಪ ಅಂದರೆ ಸೂಪರ್ವಾಗಿ ಸೆಂಚುರಿ ಮೇಲೆ ಸೆಂಚುರಿ ಬಾರಿಸಿದ್ದಾರೆ. ಟೋಟಲ್ ಎಲ್ಲ ರನ್ಸ್ಗಳು ಸೇರಿಸಿದ್ರೆ ಇವರ ಟೋಟಲ್ ರನ್ಸ್ ಆಗಿರೋದು ಬಂದು 4849 ರನ್ನು. ಇವಾಗ ಇವರು ಮುರಿತಾರೆ 5000 ರನ್ನ ಹೊಡೆದು ಎ ಬಿ ಡಿವಿಲಿಯರ್ಸ್ ಅವರು ರೆಕಾರ್ಡ್ನ ಬ್ರೇಕ್ ಮಾಡ್ತಾರೆ. ಸೂಪರ್ ಅಲ್ವಾ? ವಿರಾಟ್ ಕೊಹ್ಲಿ ಅವರು 5878 ಇದ್ದಾರೆ. ವಿರಾಟ್ ಕೊಹ್ಲಿ ಅವರು ಸೂಪರ್ವಾಗಿ ನಂಬರ್ ಒನ್ ಪೊಸಿಷನಲ್ಲಿ ಯಾವಾಗಲೂ ಇರ್ತಾರೆ. ಎ ಬಿ ಡಿವಿಲಿಯರ್ಸ್ 5000 ರನ್ನ ಕಂಪ್ಲೀಟ್ ಮಾಡ್ತಾರೆ ಈ ಐ ಪಿ ಎಲ್ಲೂ. ಮತ್ತು ಸೆಕೆಂಡ್ ಫಾರಿನ್ ಪ್ಲೇಯರ್ ಡೇವಿಡ್ ವಾರ್ನರ್ ಆದಮೇಲೆ ಎ ಬಿ ಡಿವಿಲಿಯರ್ಸ್ ಅವರು ಈ ರೆಕಾರ್ಡ್ನ ಕಂಪ್ಲೀಟ್ ಮಾಡ್ತಾರೆ. ಮತ್ತು 5000 ರೆಕಾರ್ಡ್ನ ಕಂಪ್ಲೀಟ್ ಮಾಡೇ ಮಾಡ್ತಾರೆ ಅಂತ ನಂಬಿಕೆ ಇದೆ. 150 ರನ್ ಎ ಬಿ ಡಿವಿಲಿಯರ್ಸ್ ಅವರು ಕಂಪ್ಲೀಟ್ ಮಾಡಿ 5000 ರನ್ಗಳ ಕ್ಲಬ್ಗೆ ಸೇರ್ತಾರೆ. ಸೂಪರ್ವಾಗಿ ಆಡ್ತಾರೆ. 169 ಇನ್ನಿಂಗ್ಸ್ ಆಡಿರೋದು ಗ್ಯಾಪ್ನ ಇರಲಿ. ಎ ಬಿ ಡಿವಿಲಿಯರ್ಸ್ ಅವರು ಈ ರೆಕಾರ್ಡ್ನ ಬ್ರೇಕ್ ಮಾಡೋದ್ರಲ್ಲಿ 100% ಖಚಿತ. ಈ ಸಲ ಇವರು ರಣತಂತ್ರಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಎ ಬಿ ಡಿವಿಲಿಯರ್ಸ್ ಅವರು. ಯಾವ ಸ್ಪಾಟಲ್ಲಿ ಆಡಿಸ್ತಾರೆ, ಯಾವ ಬ್ಯಾಟಿಂಗ್ ಆರ್ಡರಲ್ಲಿ ಆಡಿಸ್ತಾರೆ ಅಂತ ಗೊತ್ತಿಲ್ಲ. ಆಡೋ ಮ್ಯಾಚ್ಗಳಲ್ಲಿ ಎಲ್ಲ ಮ್ಯಾಚಲ್ಲೂ ಸಲನೂ ಬಾರಿಸ್ತಾರೆ. ಈ ಸಲ ಎ ಬಿ ಡಿವಿಲಿಯರ್ಸ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು 13 ವರ್ಷ ಕಾಯ್ದಿರಿ ಅಂದರೆ ಫ್ಯಾನ್ಸ್, ನಾವು 13 ವರ್ಷ ಕಾಯ್ದಿರಿ, 14ನೇ ವರ್ಷಕ್ಕೆ ನಾನು ಕಪ್ನ ಗೆಲ್ಸ್ಕೊಂಡು ಕೊಡ್ತೀರಿ ಅಂತ ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ನಾನಂತೂ ಕಾತುರದಿಂದ ಕಾಯ್ತಾ ಇರ್ತೀನಿ ಎ ಬಿ ಡಿವಿಲಿಯರ್ಸ್ ಅವರ ಬ್ಯಾಟಿಂಗ್ ನೋಡೋಕ್ಕೆ. ವಿರಾಟ್ ಕೊಹ್ಲಿ ಅವರ ಬ್ಯಾಟಿಂಗ್ ನಾವಂತೂ ನೋಡ್ತಾನೆ ಇರ್ತೀರಿ ಪ್ರತಿ ಇಂಡಿಯಾ ಮ್ಯಾಚಲ್ಲೂ. ಆದರೆ ನಮ್ಮ ಬಾಸ್ ಎ ಬಿ ಡಿವಿಲಿಯರ್ಸ್ ಈ ವರ್ಷ ಯಾವುದೇ ರೀತಿಯಾಗಿ ಒಂದು ಮ್ಯಾಚಸ್ನ ಆಡಿಲ್ಲ. ಸೂಪರ್ವಾಗಿ ಆಡ್ತಾರೆ. 360 ಡಿಗ್ರಿ ಹೇಗೆಲ್ಲ ಹೊಡಿತಾರೆ ಅಂದರೆ, ಈ ಸಲ ಹೈಯೆಸ್ಟ್ ಸಿಕ್ಸ್ ಅಂದರೆ ಮೋಸ್ಟ್ ಸಿಕ್ಸ್ ಹೊಡೆಯೋದು ನಮ್ಮ ಎ ಬಿ ಡಿವಿಲಿಯರ್ಸ್. ಗ್ಯಾಪ್ನ ಇಟ್ಕೊಳ್ಳಿ, ಇಲ್ಲಾಂದರೆ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಎ ಬಿ ಡಿವಿಲಿಯರ್ಸ್ ಅವರು ಈ ಸಲ 5000 ರನ್ನ ಕಂಪ್ಲೀಟ್ ಮಾಡಿ ರೆಕಾರ್ಡ್ನ ಬ್ರೇಕ್ ಮಾಡ್ತಾರೆ. ಮತ್ತು ಸೆಕೆಂಡ್ ಫಾರಿನ್ ಪ್ಲೇಯರ್ ಟು ಕಂಪ್ಲೀಟ್ 5000 ರನ್ಸ್ನ ಕೂಡ ಕಂಪ್ಲೀಟ್ ಮಾಡ್ತಾರೆ. ಮತ್ತು ಈ ಸಲ ಇವರು ಮೋಸ್ಟ್ ವ್ಯಾಲ್ಯೂಯಬಲ್ ಪ್ಲೇಯರ್ ಆಗೋ ಚಾನ್ಸಸ್ ಇದೆ. ಎ ಬಿ ಡಿವಿಲಿಯರ್ಸ್ ಅವರು ಮೊದಲನೇ ಮ್ಯಾಚಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ರೆಕಾರ್ಡ್ ಮಾತ್ರ ಸೂಪರ್ವಾಗಿದೆ. ನೀವು ಪ್ರತಿ ಸಲ ನೋಡಿ ಮುಂಬೈ ಇಂಡಿಯನ್ಸ್ ಎದುರಾದಾಗ ಎ ಬಿ ಡಿವಿಲಿಯರ್ಸ್ ಅವರು ಉಚ್ಚ ನಾಯಿ ಬಾರಿಸ್ದಂಗೆ ಬಾರಿಸ್ತಾರೆ. ಈ ಸಲನೂ ಕೂಡ ಸೇಮ್ ರಿಸಲ್ಟ್, ಫಸ್ಟ್ ಮ್ಯಾಚಲ್ಲಿ ಎ ಬಿ ಡಿವಿಲಿಯರ್ಸ್ ಅವರು ಚೆನ್ನಾಗಿ ಆಡಿ ಆಡ್ತಾರೆ. ಈ ಸಲ ಇವರು 5000 ರನ್ ಹೊಡೆಯೋದಂತೂ ಖಚಿತ. 150 ರನ್ಗಳು ಬೇಕು, ಮೇ ಬಿ ಒಂದು 3-4 ಮ್ಯಾಚಲ್ಲೇ ಈ ಸಲ ಇವರು ಕಂಪ್ಲೀಟ್ ಮಾಡೇ ಮಾಡ್ತಾರೆ. ನೀವಿನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ ಅಂದರೆ ಬೇಗ ಜನಗೆ ಫಾಸ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್ಸ್. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಫ್ರೀ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಪ್ಪ. ಲೈಕು ಶೇರು ಕಮೆಂಟ್ ಮಾಡ್ತಾ ನಾವು ಮಾಡೋ ಪ್ರತಿಯೊಂದು ವಿಡಿಯೋಗೂ ಇದೇ ಥರ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ.